ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದ ಟೈಟಲ್ ನೋಡುವಾಗಲೇ ಗೊತ್ತಾಗಿರ್ಬೋದು ಇವತ್ತಿನ ವಿಡಿಯೋ ಏನು ಅಂತೇಳಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಫ್ರಿಜ್ ಟೂರ್ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ವಿಡಿಯೋವನ್ನು ನನಗೆ ಕನ್ನಡ ಚಾನಲ್ ಸಿಸ್ಟರ್ ಹೇಳಿದರು, ನಿಮ್ಮದು ಫ್ರಿಜ್ ಟೂರ್ ವಿಡಿಯೋವನ್ನು ಮಾಡಿ ಸಿಸ್ಟರ್ ಅಂತೇಳಿ. ಥ್ಯಾಂಕ್ ಯು ದಿವ್ಯಾ ಸಿಸ್ಟರ್, ಥ್ಯಾಂಕ್ ಯು ಸೋ ಮಚ್. ನೋಡಿ, ನಾನಿವಾಗ ಹೊರಗಡೆಯಿಂದ ಫ್ರಿಜ್ ಹೇಗಿದೆ ಅಂತೇಳಿ ತೋರಿಸ್ತಾ ಇದ್ದೇನೆ. 4 ಸ್ಟಾರ್ ಪವರ್ ಸೇವಿಂಗ್ ಗೈಡ್ ಅಂತೇಳಿ ಇಲ್ಲಿ ಒಂದಿದೆ. ನಂತರ ಇಲ್ಲಿ ಮಿಡಲಲ್ಲಿ ಒಂದು ಹ್ಯಾಂಡಲ್ ಥರ ಇದೆ, ಇಲ್ಲಿ ಲಾಕ್ ಕೊಟ್ಟಿದ್ದಾರೆ. ಇಲ್ಲಿಂದ ಕೂಡ ಓಪನ್ ಮಾಡ್ಬೋದು, ಅಂದರೆ ಸಣ್ಣ ಮಕ್ಕಳೆಲ್ಲ ಇದ್ದಾಗ ಅದಕ್ಕೆ ಈ ಥರ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆಯಿಂದನೂ ಕೊಟ್ಟಿದ್ದಾರೆ. ಇದು ಫ್ರಿಜ್ ಕಂಪನಿ ಸ್ಯಾಮ್ಸಂಗ್. 10 ಇಯರ್ ವಾರಂಟಿ ಕೊಟ್ಟಿದ್ದಾರೆ. ಈಗಿನ ಎಲ್ಲ ಫ್ರಿಜ್ಗಳಿಗೂ ಸ್ಟೆಬಿಲೈಸರ್ ಇರುವುದಿಲ್ಲ, ಸ್ಟೆಬಿಲೈಸರ್ ಫ್ರೀ ಆದಂಥ ಫ್ರಿಜ್ಗಳು ಇವಾಗ ಜಾಸ್ತಿ ಆಗಿದೆ. ಹಾಗೆಯೇ ಇದಕ್ಕೂ ಕೂಡ ಸ್ಟೆಬಿಲೈಸರ್ ಇಲ್ಲ, ಮೋಟರಲ್ಲಿಯೇ ಬಂದಿದೆ ಅಂತೇಳಿ ಹೇಳ್ತಾರೆ. ಈ ಫ್ರಿಜ್ ನಾವು ಹೊಸತ್ತೇ ತೆಗೆದದ್ದು, ನಾವು ಬಾಂಬೆಗೆ ಬಂದ ನಂತರನೇ ತೆಗೆದದ್ದು. ನನ್ನ ಡೈಲಿ ವ್ಯೂವರ್ಸಿಗಾದರೆ ಗೊತ್ತಿರುತ್ತೆ. ಇವಾಗ ನೋಡಿ, ನಾನು ಫ್ರಿಜ್ಜನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಜಸ್ಟ್ ಒಮ್ಮೆ ನೋಡಿ ನಾನು ಏನೆಲ್ಲ ಇಟ್ಟಿದ್ದೇನೆ ಅಂತೇಳಿ, ಮತ್ತೆ ಒಂದೊಂದಾಗಿಯೇ ನಿಮಗೆ ತೋರಿಸ್ತೇನೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲಿಗೆ ಹೊಸಬರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ನೀವು ನೋಡ್ತಾ ಇದ್ದೀರಾ ಫ್ರೀಝರಲ್ಲಿ ನಾನು ಏನನ್ನೂ ಇಡಲಿಲ್ಲ. ಫ್ರೀಝರ್ನ ಹತ್ರನೇ ಇರುತ್ತೆ ಟೆಂಪ್ರೇಚರ್ ಕಂಟ್ರೋಲ್ ಅಂತೇಳಿ, ಎಲ್ಲ ಫ್ರಿಜ್ಗಳಲ್ಲೂ ಇರುತ್ತೆ. ನಮಗೆ ಹೈ ಬೇಕಿದ್ದರೆ ಹೈ ಮಾಡ್ಬೋದು, ಆಫ್ ಮಾಡ್ಬೋದು. ಅಂದರೆ ಫ್ರೀಝರಲ್ಲಿ ಐಸ್ ತುಂಬ ಆಗಿದ್ದರೆ ಅದನ್ನು ಮೆಲ್ಟ್ ಮಾಡಲಿಕ್ಕೆ ಅಂತೇಳಿ ಅಲ್ಲಿ ಟೆಂಪ್ರೇಚರ್ ಕಂಟ್ರೋಲ್ ಕೊಟ್ಟಿರ್ತಾರೆ. ಈ ಫ್ರೀಝರ್ಗಿಂತ ಕೆಳಗಡೆ ಇಲ್ಲಿ ನಮಗೆ ಸ್ಟೋರ್ ಮಾಡಲಿಕ್ಕೆ, ಅಂದರೆ ಮಿಲ್ಕ್ ನಂತರ ಮೊಸರೆಲ್ಲ ಇಡಲಿಕ್ಕೆ ಈ ಥರ ಕೊಟ್ಟಿದ್ದಾರೆ. ಎಲ್ಲ ಫ್ರಿಜ್ಗಳಲ್ಲಿ ಈ ಥರ ಇರುತ್ತೆ. ಅಂದರೆ ನೆಕ್ಸ್ಟ್ ಫ್ರೀಝರ್ಗಿಂತ ನೆಕ್ಸ್ಟಲ್ಲಿ ನಾನಿಲ್ಲಿ 2 ಪ್ಯಾಕೆಟ್ ಹಾಲು ಮತ್ತು ಮೊಸರನ್ನು ಇಟ್ಕೊಂಡಿದ್ದೀರಿ. ಇವಾಗ ಅದಕ್ಕಿಂತ ಕೆಳಗಡೆ ನೀವು ನೋಡ್ತಿದ್ದೀರಾ, ನನಗೆ ಹೇಗೆ ಬೇಕು ನಾನು ಹಾಗೆ ನನ್ನ ಫ್ರಿಜ್ಜನ್ನು ಆರ್ಗನೈಸ್ ಮಾಡಿಟ್ಟಿದ್ದೇನೆ. ನೋಡಿ, ಜಿಲೇಬಿ. ಇವತ್ತು ನಾನು ಫ್ರಿಜ್ ಟೂರ್ ಮಾಡ್ತಾ ಇದ್ದೇನಲ್ಲ, ನನ್ನ ಇವತ್ತಿನ ವಿಡಿಯೋವನ್ನು ನೋಡಲಿಕ್ಕೆ ತುಂಬ ಜನರು ಬರ್ತಾರಂತೇಳಿ ನಿಮಗೋಸ್ಕರ ಸ್ವೀಟನ್ನು ಇಟ್ಕೊಂಡಿದ್ದೇನೆ, ಜಿಲೇಬಿ. ಎಲ್ಲರೂ ತಿಂದೇ ಹೋಗಬೇಕು. ನೋಡಿ, ಫಸ್ಟಾಗಿ ನಾನು ಈ ಬಾಕ್ಸಿನಲ್ಲಿ ಹಸಿ ಬಟಾಣಿಯನ್ನು ಸ್ಟೋರ್ ಮಾಡಿದ್ದೇನೆ. ಅದರ ಸಿಪ್ಪೆ ತೆಗೆದು ನಾನು ಈ ಥರ ಇಟ್ಕೊಂಡಿದ್ದೇನೆ. ಇದು ಹಾಲು. ನಾನು ವಿಡಿಯೋ ಮಾಡ್ತಿದ್ದೇನೆ ಅಂತೇಳಿ ಏನು ಎಕ್ಸ್ಟ್ರಾ ಏನನ್ನೂ ತಗೊಂಡು ಇಟ್ಟಿಲ್ಲ ಫ್ರಿಜ್ಜಲ್ಲಿ. ನಾನು ಯಾವಾಗಲೂ ಏನು ಇಡ್ತೇನೋ ಅದೇ ಇಟ್ಟಿದ್ದೇನೆ. ನಂತರ ಇಲ್ಲಿ ತೆಂಗಿನಕಾಯಿ ಇದೆ, ಒಂದು ಅರ್ಧ ಗಡಿ. ನಾನಿಲ್ಲಿ ಇದಕ್ಕೆ ಒಂದು ಪೇಪರನ್ನು ಹಾಕಿದ್ದೇನೆ, ಎಲ್ಲದಕ್ಕೂ ಹಾಕಲಿಲ್ಲ, ಒಂದಕ್ಕೆ ಮಾತ್ರ ಹಾಕಿದ್ದೇನೆ. ಯಾಕೆಂದರೆ ಕೆಲವೊಮ್ಮೆ ನಾವು ಉಳಿದಂಥ ಪದಾರ್ಥಗಳನ್ನು ಏನಾದರೂ ನಾವೇನಾದರೂ ಇಡ್ತೇವಲ್ಲ, ಅದು ಪಾತ್ರೆ ಕೆಳಗಡೆ ಇರುತ್ತೆ, ಅದು ಡೈರೆಕ್ಟಾಗಿ ಆ ಗ್ಲಾಸಿಗೆ ತಾಗುತ್ತೆ ಅಂತೇಳಿ ನಾನು ಈ ಥರ ಒಂದು ಪೇಪರನ್ನು ಇಟ್ಟಿದ್ದೇನೆ. ಆವಾಗ ಸ್ವಲ್ಪ ಇಡ್ಬೋದಲ್ಲ, ಅದಕ್ಕೋಸ್ಕರ. ಆನಂತರ ಮೇಲ್ಗಡೆ ತೆಂಗಿನಕಾಯಿ, ಒಂದು ಆ್ಯಪಲ್ ಇದೆ. ಆನಂತರ ನಿಮಗೋಸ್ಕರ ಜಿಲೇಬಿಯನ್ನು ಇಟ್ಟಿದ್ದೇನೆ. ಇವಾಗ ನೀವು ಮೇಲ್ಗಡೆ ನೋಡಿದ್ರಲ್ಲ, ಇವಾಗ ನೆಕ್ಸ್ಟಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಈ ಬಾಕ್ಸಿನಲ್ಲಿ ನಾನು ಹಸಿಮೆಣಸಿನಕಾಯಿ, ಶುಂಠಿ ಹಾಗೆಯೇ ಲಿಂಬೆಹಣ್ಣನ್ನು ಇಟ್ಟಿದ್ದೇನೆ. ಬಾಕ್ಸಿನಲ್ಲಿ ಇಟ್ಟರೆ ತುಂಬ ದಿನಗಳ ಕಾಲ ಫ್ರೆಶ್ ಆಗಿರುತ್ತೆ. ನೋಡಿ, ಹಸಿಮೆಣಸಿನಕಾಯಿ ಕೂಡ ಫ್ರೆಶ್ ಆಗಿದೆ, ಒಂದು ತಿಂಗಳು ತನಕ ನನಗೆ ಬರುತ್ತೆ.
ಹಾಗೆ ಈ ಬಾಕ್ಸಲ್ಲಿ ಶುಂಠಿ, ಹಸಿಮೆಣಸಿನಕಾಯಿ, ಆನಂತರ ಲಿಂಬೆ ಹಣ್ಣನ್ನು ಇಟ್ಟಿದ್ದೀನಿ. ನಂತರ ಈ ಬಾಕ್ಸಿನಲ್ಲಿ ನಾನು ಕರಿಬೇವು ಎಲೆಯನ್ನು ಹಾಕಿದ್ದೇನೆ. ನೋಡಿ, ಕರಿಬೇವು. ನಾನು ಕರಿಬೇವನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೇನೆ, ಸ್ವಲ್ಪ ದಿನಗಳ ಕಾಲ ಹೆಚ್ಚಾಗಿ ಬರುತ್ತೆ. ಆನಂತರ ಈ ಚೀಲದಲ್ಲಿ, ಅಂದರೆ ಇದು ಪ್ಲ್ಯಾಸ್ಟಿಕ್ ಅಲ್ಲ, ಇದರಲ್ಲಿ ಕೊತ್ತಂಬರಿ ಸೊಪ್ಪನ್ನು ಇಟ್ಟಿದ್ದೇನೆ. ಕೊತ್ತಂಬರಿ ಸೊಪ್ಪು ಎಷ್ಟೇ ದಿನ ಇಟ್ಟರು ಅಂದರೆ ಅದು ಬೇಗ ಹಾಳಾಗಿ ಹೋಗುತ್ತೆ. ಅದರಲ್ಲಿ ಹೇಗೆ ಗೊತ್ತಾಗ್ತಿಲ್ಲ, ನೀರಿನ ಅಂಶ ಬರುತ್ತೆ. ಅದಲ್ಲದೆ ಪ್ಲ್ಯಾಸ್ಟಿಕಲ್ಲಿ ಇಟ್ಟರೆ ಅಂತೂ ಹೇಳೋದೇ ಬೇಡ. ಅದಕ್ಕೋಸ್ಕರ ನಾನು ಕೊತ್ತಂಬರಿ ಸೊಪ್ಪನ್ನು ಕ್ಲೀನ್ ಮಾಡಿ ಈ ಥರ ಪೇಪರಲ್ಲಿ ರ್ಯಾಪ್ ಮಾಡಿದ್ದೇನೆ. ಪ್ಲ್ಯಾಸ್ಟಿಕ್ ಚೀಲದಲ್ಲಿ ಹಾಕೋದಕ್ಕಿಂತ ಬಟ್ಟೆಯ ಒಂದು ಚೀಲ ಇದ್ದರೆ ತುಂಬಾ ಒಳ್ಳೆಯದು. ಆನಂತರ ಒಂದು ಸ್ವಲ್ಪ ಅದನ್ನು ಸುತ್ತಿದ ನಂತರ ಇನ್ನೊಂದು ಪೇಪರಲ್ಲಿ ನಾನು ಈ ಥರ ಫೋಲ್ಡ್ ಮಾಡ್ತಾ ಬರ್ತಿದ್ದೇನೆ. ನಾನು ಕೊತ್ತಂಬರಿ ಸೊಪ್ಪನ್ನು ಪ್ಲ್ಯಾಸ್ಟಿಕಲ್ಲಿ ಸ್ಟೋರ್ ಮಾಡಿಡೋದಿಲ್ಲ. ಈ ಥರ ಒಂದು ಬಟ್ಟೆಯ ಚೀಲ ಏನಿದೆ ಅದರಲ್ಲಿಯೇ ನಾನು ಸ್ಟೋರ್ ಮಾಡ್ತೇನೆ. ಒಂದು ಸ್ವಲ್ಪ ದಿನ ಹೆಚ್ಚಿಗೆ ಬರುತ್ತೆ, ಅದಕ್ಕೋಸ್ಕರ. ಇದಿಷ್ಟು ಸೆಕೆಂಡಲ್ಲಿ ನಾನು ಇಟ್ಟದ್ದು. ಇವಾಗ ನೆಕ್ಸ್ಟ್ ಲಾಸ್ಟಲ್ಲಿ ಕೊಟ್ಟಿರ್ತಾರಲ್ಲ, ಥರ್ಡ್ ಒನ್, ಅಲ್ಲಿ ನಾನು ಏನೆಲ್ಲ ತರಕಾರಿಗಳನ್ನು ಇಟ್ಟಿದ್ದೇನೆ ಅಂತೇಳಿ ನಾನು ಇವಾಗ ತೋರಿಸ್ತೇನೆ. ಇಲ್ಲಿ ಒಂದು ಕ್ಯಾಬೇಜ್ ಇಟ್ಟಿದ್ದೇನೆ. ಇಲ್ಲಿ ನಾನು ಹೆಚ್ಚಾಗಿ ತರಕಾರಿಗಳನ್ನೇ ಸ್ಟೋರ್ ಮಾಡ್ತೇನೆ. ಈ ಪ್ಲ್ಯಾಸ್ಟಿಕಲ್ಲಿ ಸ್ವಲ್ಪ ಬೀನ್ಸ್ ಇಟ್ಕೊಂಡಿದ್ದೇನೆ. ನಂತರ ನಾನಿಲ್ಲಿ ಇದರಲ್ಲಿ ಒಂದು ತುಂಡು ಕುಂಬಳಕಾಯಿ, ಅಂದರೆ ಸಾಂಬಾರಿಗೆ ಹಾಕ್ತೇವೆ ಅಲ್ವಾ, ಆ ಕುಂಬಳಕಾಯಿ ಇದೆ. ಆನಂತರ ಇನ್ನೊಂದು ಪ್ಲ್ಯಾಸ್ಟಿಕಲ್ಲಿ ಸುವರ್ಣಗೆಡ್ಡೆ ಇದೆ. ಎರಡು ಪ್ಲ್ಯಾಸ್ಟಿಕ್ಕಿಗೆ ಹಾಕಿದ್ದೇನೆ, ಯಾಕೆಂದರೆ ಸುವರ್ಣಗೆಡ್ಡೆಯ ಹಿಂದ್ಗಡೆ ಮಣ್ಣಿರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಎರಡನ್ನೂ ಬೇರೆ ಬೇರೆ ಪ್ಲ್ಯಾಸ್ಟಿಕ್ಕಿಗೆ ಹಾಕಿಟ್ಟಿದ್ದೇನೆ. ಇದು ಆಗಲೇ ಹೇಳಿದೆ ಅಲ್ಲ, ಬೀನ್ಸ್. ಆನಂತರ ಇದು ಸೌತೆಕಾಯಿ, ಕ್ಯಾಬೇಜ್. ನಂತರ ಟೊಮೆಟೊವನ್ನು ನಾನು ಈ ಥರ ಸಣ್ಣ ಬಾಸ್ಕೆಟಲ್ಲಿ ಹಾಕಿದ್ದೇನೆ. ಅದರ ಮೇಲ್ಗಡೆ 2 ಕುಕ್ಕುಂಬರನ್ನು ಇಟ್ಟಿದ್ದೇನೆ. ಈ ಬಾಕ್ಸಿನಲ್ಲಿ ತೊಂಡೆಕಾಯಿ ಇಟ್ಟಿದ್ದೇನೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಆನಂತರ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ, ತಪ್ಪದೇ ಕಮೆಂಟ್ ಮಾಡಿ. ನಂತರ ಲಾಸ್ಟಲ್ಲಿ ಕೊಟ್ಟಿರ್ತಾರಲ್ವ, ಅಲ್ಲಿ ಇವಾಗ ತೋರಿಸ್ತಾ ಇದ್ದೇನೆ. ಕ್ಯಾರೆಟ್ ಇಟ್ಕೊಂಡಿದ್ದೇನೆ. ಆನಂತರ ಸಾಂಬಾರು ಮಾಡಲಿಕ್ಕೆ ಅಂತೇಳಿ ನುಗ್ಗೆಕಾಯಿಯನ್ನು ಇಟ್ಟಿದ್ದೇನೆ. ನಂತರ ಗ್ರೇನ್ಸನ್ನು ನಾನು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಿಡ್ತೇನೆ, ಹೊರಗಡೆ ಇಡುವುದಿಲ್ಲ. ಯಾಕೆಂದರೆ ಅದು ಬೇಗ ಹಾಳಾಗುತ್ತೆ. ಅದರಲ್ಲಿ ಒಂದು ಚಿಕ್ಕ ಚಿಕ್ಕದಾದಂಥ ಬ್ಲ್ಯಾಕ್ ಕಲರಿನ ಹುಳು ಬರುತ್ತೆ. ಅದಕ್ಕೋಸ್ಕರ ನಾನು ಫ್ರಿಜ್ಜಲ್ಲಿಯೇ ಸ್ಟೋರ್ ಮಾಡ್ತೀನಿ. ಫ್ರಿಜ್ಜಲ್ಲಿ ಇಟ್ಟರೆ ಏನಾಗೋದಿಲ್ಲ, ಅದಕ್ಕೋಸ್ಕರ. ಇವಾಗ ನಿಮಗೆ ಅನಿಸ್ಬೋದು ಈ 2 ಚೀಲದಲ್ಲಿ ಏನಿದೆ ಅಂತೇಳಿ. ಇದರಲ್ಲಿ ನಾನು ಊರಿನಿಂದ ತಂದಂಥ ಚಕ್ರಿಕಾ ಮಸಾಲ ಹುಡಿಯನ್ನು ಇಟ್ಟಿದ್ದೇನೆ. ನಾನು ತುಂಬ ರೆಸಿಪಿಗಳನ್ನು ಶೇರ್ ಮಾಡಿದ್ದೀನಿ, ಇಲ್ಲಿ ಎಲ್ಲಿನೂ ಸಿಗುವುದಿಲ್ಲ. ಅದಕ್ಕೋಸ್ಕರ ನಾನು ಸೆಪ್ಟೆಂಬರಲ್ಲಿ ಬರುವಾಗ ಊರಿನಿಂದಲೇ ತಂದದ್ದು. ಆನಂತರ MTR ಪುಳಿಯೋಗರೆ, ಆನಂತರ MTR ಗರಂ ಮಸಾಲೆ 1-2 ಪ್ಯಾಕೆಟ್ ಅಷ್ಟೇ. ಅಂದರೆ ಇಲ್ಲಿ MTRನವರದ್ದು ಪ್ರಾಡಕ್ಟ್ ಸಿಗುವುದಿಲ್ಲ, ಚಕ್ರಿಕಾ. ಹಾಗಾಗಿ ನಾನು ಇಟ್ಕೊಂಡಿದ್ದೀನಿ. ಚಿಕನ್ ಗೀ ರೋಸ್ಟ್, ಚಿಕನ್ ಸುಕ್ಕ, ಚಿಕನ್ ಕಬಾಬ್ ಅಂತೇಳಿ. ಅಂದರೆ ನಾವು ಊರಿಗೆ ಆಗಾಗ ಹೋಗೋದಿಲ್ಲಲ್ಲ, ಅದಕ್ಕೋಸ್ಕರ. ಮತ್ತು ಆ ಪ್ರಾಡಕ್ಟ್ ಇಲ್ಲಿಗೆ ಸಿಗೋದಿಲ್ಲಲ್ಲ, ಅದಕ್ಕೋಸ್ಕರ.
ಫ್ರಿಜ್ಜಲ್ಲಿ ನಾನು ಇಲ್ಲಿ ಮಸಾಲ ಹುಡಿಗಳನ್ನು ಸ್ಟೋರ್ ಮಾಡಿದ್ದೀನಲ್ಲ, ಅದು 1 ವರ್ಷ ಆದರೂ ಏನೂ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ದು. ಇವಾಗ ಫ್ರಿಜ್ನ ಡೋರ್ನಲ್ಲಿ ನಾನು ಏನೆಲ್ಲ ಇಟ್ಟಿದ್ದೇನೆ ಅಂತೇಳಿ ಇವಾಗ ತೋರಿಸ್ತೇನೆ. ಈ ಫ್ರಿಜ್ನ ಡೋರ್ನ ಕೆಳಗಡೆಯಲ್ಲಿ 3 ಬಾಟಲಲ್ಲಿ ನೀರಿಟ್ಟಿದ್ದೇನೆ. ನಾನಿಲ್ಲಿ ಫ್ರಿಜ್ ಕ್ಲೀನ್ ಮಾಡೋದು ಏನೂ ವಿಡಿಯೋವನ್ನು ತೋರಿಸಲಿಲ್ಲ, ಯಾಕೆಂದರೆ ಒಂದು ಹೊಸತಾಗಿದೆ ಫ್ರಿಜ್, ಹಾಗಾಗಿ. ಮತ್ತು ಕ್ಲೀನಿಂಗ್ ವಿಡಿಯೋವನ್ನು ತೋರಿಸಿದರೆ ಇನ್ನೂ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟಲ್ಲಿ ಟೊಮ್ಯಾಟೊ ಕೆಚಪ್, ಇದು ಸೋಯಾ ಸಾಸ್, ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ, 7up ನಿಂಬು. ಆನಂತರ ರಿಯಲ್ನವರದು ಮಿಕ್ಸ್ಡ್ ಫ್ರೂಟ್, ಇದು ನಮ್ಮ ಮನೆಯಲ್ಲಿ ಹೆಚ್ಚಾಗಿ ಇರುತ್ತೆ, ಯಾಕೆಂದರೆ ಇವಾಗಂತೂ ಬೇಸಿಗೆ ಕಾಲ, ನೀರಿಗಿಂತ ಜ್ಯೂಸೇ ಹೆಚ್ಚಾಗಿರುತ್ತೆ. ಅದಕ್ಕೋಸ್ಕರ ಹೆಚ್ಚಾಗಿ ನಾವು ಮನೆಯಲ್ಲಿ ಮಗನಿಗೂ ಸಹ ರಿಯಲ್ ಫ್ರೂಟ್ ಜ್ಯೂಸನ್ನೇ ಹೆಚ್ಚಾಗಿ ಕೊಡ್ತೇವೆ. ನೆಕ್ಸ್ಟ್ ಇಲ್ಲಿ ಮೊಟ್ಟೆ ಇಡ್ಲಿಕ್ಕೆ ಅಂತೇಳಿ ಹೇಳಿಯೇ ಕೊಟ್ಟಿದ್ದಾರೆ, ಹಾಗಾಗಿ ನಮಗೆ ಇಲ್ಲಿ ಬೇರೆ ಏನನ್ನೂ ಸ್ಟೋರ್ ಮಾಡಲಿಕ್ಕೆ ಆಗೋದಿಲ್ಲ, ಮೊಟ್ಟೆನೇ ಇಡಬೇಕಾಗುತ್ತೆ. ಮತ್ತು ಸ್ವಲ್ಪ ಲಿಂಬುವನ್ನು ಇಟ್ಟಿದ್ದೇನೆ, ಯಾಕಂದರೆ ಅಲ್ಲಿ ಸಹ ಇಟ್ಟಿದ್ದೇನೆ, ಅರ್ಜೆಂಟಿಗೆ ಬೇಕಾಗಿದ್ದರೆ ಬೇಗ ಇಲ್ಲಿಂದನೇ ತೆಗಿಬೋದಲ್ಲ, ಅದಕ್ಕೋಸ್ಕರ ನಾನು ಒಂದು 4 ಲಿಂಬುವನ್ನು ಇಲ್ಲೇ ಇಟ್ಟಿದ್ದೇನೆ. ಆನಂತರ ಫೈನಲಿ ಎಂಡಿಂಗ್ ಮೇಲ್ಗಡೆ ಇಲ್ಲಿ ಎಲ್ಲ ಮಸಾಲೆ ಐಟಮ್ಗಳನ್ನು ಇಟ್ಟಿದ್ದೇನೆ. ಎವರೆಸ್ಟ್ನವರದ್ದು ಚೋಲೆ ಮಸಾಲ, ಆನಂತರ ಪಾವ್ ಭಾಜಿ ಮಸಾಲ, ಚಾಟ್ ಮಸಾಲ, ಇದು ಪಾವ್ ಭಾಜಿ ಮಸಾಲನೇ. ನಂತರ ಅಮೂಲ್ ಚೀಸ್, ಇದು ಸ್ಲೈಸಲ್ಲಿ ಇರುವಂಥ ಚೀಸ್. ನೆಕ್ಸ್ಟ್ ಅಮೂಲ್ ಬಟರ್, ನೆಕ್ಸ್ಟ್ ಜಿಂಜರ್ ಗಾರ್ಲಿಕ್ ಪೇಸ್ಟ್, ನಂತರ ಈ ಕಡೆ ಕಿಸಾನ್ ಜಾಮ್, ಅದಂತೂ ಮಕ್ಕಳಿದ್ದಾಗ ಬೇಕೇ ಬೇಕಾಗುತ್ತೆ, ಮಕ್ಕಳ ಫೇವ್ರೇಟ್. ಹಾಗೆಯೇ ನಮಗೂ ಸಹ ತುಂಬಾ ಫೇವ್ರೇಟ್, ಬ್ರೆಡ್ಡಿಗೆಲ್ಲ ಹಾಕಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ನಾನು ಕೇಸರಿಯನ್ನು ಇಟ್ಟಿದ್ದೇನೆ, ಇದು ಪ್ಯೂರ್ ಆದಂಥ ಕೇಸರಿ, ಕಾಶ್ಮೀರದಿಂದ ತಂದಂಥ ಕೇಸರಿ. ಯಾರಿಗಾದರೂ ಬೇಕಿದ್ದರೆ 2 ಬಾಕ್ಸ್ ಎಕ್ಸ್ಟ್ರಾ ಇದೆ, ನನ್ನನ್ನು ಕಾಂಟ್ಯಾಕ್ಟ್ ಆಗ್ಬೋದು, ನಾನು ನಿಮಗೆ ಹೋಮ್ ಡೆಲಿವರಿ ಮಾಡ್ತೇನೆ. ಆನಂತರ ಸ್ವಲ್ಪ ಉಳಿದಂಥ ಚಕ್ರಿಕಾ ಚಿಕನ್ ಸುಕ್ಕ ಪೌಡರ್ ಇಟ್ಟಿದ್ದೇನೆ. ಆನಂತರ ಕಿಸಾನ್ ಜಾಮ್, ಇದರಲ್ಲಿ ಒಣ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಇಟ್ಕೊಂಡಿದ್ದೇನೆ. ಒಂದರಲ್ಲಿಯೇ 3 ಹಾಕಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿದ್ದೇನೆ. ಇದು ನನ್ನ ಚಿಕ್ಕದಾದಂಥ ಫ್ರಿಜ್ಜಿನ ಒಂದು ಚಿಕ್ಕದಾದಂಥ ಟೂರ್, ಅಥವಾ ಹೇಗೆ ನಾನು ನನ್ನ ಫ್ರಿಜ್ಜನ್ನು ಆರ್ಗನೈಸ್ ಮಾಡಿ ಇಟ್ಟಿದ್ದೇನೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡಿದ್ದೀರಾ. ಇವಾಗ ನಿಮ್ಮ ಕೆಲಸ ಈ ವಿಡಿಯೋ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಬೇಕು. ನೋಡಿ, ಇನ್ನೊಮ್ಮೆ ತೋರಿಸ್ತಾ ಇದ್ದೇನೆ. ಸಣ್ಣದಾದಂಥ ಫ್ರಿಜ್, ಹಾಗೆ ಸ್ವಲ್ಪನೇ ಕ್ಲೀನಾಗಿ ಇಟ್ಟುಕೊಂಡಿದ್ದೇನೆ. ಇವಾಗ ಫ್ರಿಜ್ನ ಮೇಲ್ಗಡೆ ತೋರಿಸ್ತಾ ಇದ್ದೇನೆ. ಫ್ರಿಜ್ನ ಮೇಲೇನು ನಾನು ಏನನ್ನು ಇಟ್ಟಲಿಲ್ಲ, ಒಂದು ಸ್ಯಾನಿಟೈಸರ್ ಇಟ್ಕೊಂಡಿದ್ದೇನೆ.
ಅದು ಏನಾದರೂ ಒಂದನ್ನು ಇಟ್ಟರೆ ಮತ್ತು ಎಲ್ಲನೂ ಅದರ ಮೇಲೇ ಬೀಳುತ್ತೆ. ಅದಕ್ಕೋಸ್ಕರ ನಾನು ಏನನ್ನೂ ಇಡಲಿಲ್ಲ. ಒಂದು ಸ್ಯಾನಿಟೈಸರ್ ಮಾತ್ರ ಇಟ್ಟಿದ್ದೇನೆ. ಇಲ್ಲಿ ಪ್ಲಗ್ ಕೊಟ್ಟಿದ್ದಾರೆ. ಈಗಿನ ಫ್ರಿಜ್ಗಳಿಗೆ ಅದರ ವಯರು ತುಂಬಾ ಸಣ್ಣದಾಗಿ ಬರುತ್ತೆ ನೋಡಿ. ಇದು ಫ್ರಿಜ್ನ ವಯರು, ಅಲ್ಲಿ ತನಕ ಅದು ರೀಚ್ ಆಗ್ತಿಲ್ಲ. ಅದಕ್ಕೋಸ್ಕರ ಬೇರೆ ಒಂದು ಬಾಕ್ಸ್ ತಂದರು, ಅಂದರೆ ಎಲೆಕ್ಟ್ರಿಕ್ ಬಾಕ್ಸ್ ತಂದು ಅದಕ್ಕೆ ಫಿಕ್ಸ್ ಮಾಡಿ ಆ ವಯರನ್ನು ಮೇಲ್ಗಡೆ ಕನೆಕ್ಟ್ ಮಾಡಿದ್ದೇವೆ. ನೋಡಿ, ಹೊರಗಡೆಯಿಂದ ಈ ಥರ ಇದೆ. ಒಂದು ಪರ್ಪಲ್ ಕಲರ್ನಲ್ಲಿದೆ ಫ್ರಿಡ್ಜ್. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್.